ಹಾಯ್ ಹಲೋ, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊತೀನಿ. ಗುಡ್ ಮಾರ್ನಿಂಗ್ ಫ್ರೆಂಡ್ಸ್. ಇವತ್ತು ಯುಗಾದಿ ಹಬ್ಬ, ಎಲ್ಲರಿಗೂ ಯುಗಾದಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಫ್ರೆಂಡ್ಸ್, ಯಾವಾಗೂ ಖುಷಿ ಖುಷಿಯಾಗಿರಿ. ಲೈಫಲ್ಲಿ ಖುಷಿ ಖುಷಿಯಾಗಿರೋದು ತುಂಬ ಇಂಪಾರ್ಟೆಂಟು. ನಾನು ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡ್ತಾ ಇದ್ದೀನಿ. ಅಡುಗೆ ಮನೆ ಅಂತೂ ತುಂಬ ಮೆಸಿ ಮೆಸಿಯಾಗಿತ್ತು. ರಾತ್ರಿ ಮಲಗಬೇಕಾದ್ರೆ ಪಾತ್ರೆ ಎಲ್ಲ ಏನೋ ತೊಳೆದಿಟ್ಟಿರಲಿಲ್ಲ. ಬೆಳಗ್ಗೆ ಎದ್ದು ತೊಳ್ಕೊಳ್ಳೋಣ ಫ್ರೆಶಾಗಿ ಅಂತ ಅಂದ್ಬಿಟ್ಟು ಬೆಳಗ್ಗೆ ಎದ್ದು ಎಲ್ಲ ಕೆಲಸ ಮಾಡ್ತಾಯಿದ್ದೀನಿ ಫಾಸ್ಟ್ ಫಾಸ್ಟಾಗೇ. ಬೇಗ ಬೇಗ, ಜಾಸ್ತಿ ಪಾತ್ರೆಯನ್ನು ಇರಲಿಲ್ಲ, ಬೇಗ ಬೇಗ ಕೆಲಸ ಮಾಡಿಬಿಡೋಣ ಅಂತ ಅಂದ್ಬಿಟ್ಟು ಬೇಗ ಕೆಲಸ ಮಾಡ್ತಾಯಿದ್ದೀನಿ. ಆಮೇಲೆ ಸ್ನಾನ ಮಾಡಿಕೊಂಡು ದೇವ್ರ ಸಮಯ ಎಲ್ಲ ತೊಳೆದು ದೇವ್ರ ಪೂಜೆಗೆಲ್ಲ ರೆಡಿ ಮಾಡಿ ಅಡುಗೆ ಬೇರೆ ಮಾಡಬೇಕಲ್ವಾ, ಅದಕ್ಕೆ ಬೇಗ ಬೇಗ ಈಗಲೇ ಎಲ್ಲ ನೀಟಾಗಿ ಮಡಗ್ಬಿಟ್ರೆ ಆಮೇಲೆ ಕೆಲಸ ಮಾಡೋದಕ್ಕೂ ಒಂಥರ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ನಾನು ಮಾಡ್ತಾ ಇದ್ದೀನಿ. ಅದು ಅಲ್ತಾರೆ, ನಾವು ಹಬ್ಬನ ಹೊಸ ಮನೆಯಲ್ಲೇ ಮಾಡ್ತಾ ಇದ್ದೀವಿ ಫ್ರೆಂಡ್ಸ್. ನಾವು ಹಳೆ ಮನೆನ ಖಾಲಿ ಮಾಡಿದ್ವಿ. ಖಾಲಿ ಮಾಡಿದ್ದು ಅಂತಂದರೆ ಇನ್ನು ಪೂರ್ತಿ ಸಾಮಾನೆಲ್ಲ ಖಾಲಿ ಮಾಡಿಲ್ಲ, ಅಲ್ಲೇ ಎಲ್ಲ ಒಂದು ಸ್ವಲ್ಪ ಸಾಮಾನು ಇದೆ. ಎಷ್ಟು ಬೇಕೋ ಅಷ್ಟು ಸಾಮಾನು ಮಾತ್ರ ಈ ಮನೆಗೆ ತೊಗೊಬಂದಿದ್ದೀವಿ. ಮನೆಗೆ ಆಲೋಕ್ಸಿದ್ದು ಮತ್ತು ಪಾತ್ರೆ ಸಾಮಾನೆಲ್ಲ ತೊಗೊಬಂದಿದ್ದು ಅದೆಲ್ಲ ನಾನು ವಿಡಿಯೋ ಮಾಡೋಕ್ಕೆ ಹೋಗಲಿಲ್ಲ. ಒಂದು ಸ್ವಲ್ಪ ಎಲ್ಲೋ ಆಲೋಕ್ಸ್ ಅದನ್ನ ವಿಡಿಯೋ ಮಾಡಿ ಪೂಜೆ ಮಾಡೋದನ್ನ ವಿಡಿಯೋ ಮಾಡಿದ್ದೀನಿ ಅಷ್ಟೇ. ಅದನ್ನು ಕೂಡ ಒಂದು ಯಾವ್ದಾದ್ರು ಒಂದು ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ನಾನು ಈ ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ಮತ್ತೆ ಆ ವಿಡಿಯೋನ ಆಮೇಲೆ ಕಂಟಿನ್ಯೂ ಮಾಡ್ತೀನಿ ಫ್ರೆಂಡ್ಸ್. ನಮ್ಮ ಮನೆಯವರು ಮತ್ತು ನನ್ನ ಮಗ ಸೇರಿಕೊಂಡು ಬಾಗಿಲಿಗೆ ತೋರಣ ಕಟ್ಟಕ್ಕೆ ಅಂತ ಅಂದ್ಬಿಟ್ಟು ರೆಡಿ ಮಾಡ್ತಾಯಿದ್ದಾರೆ. ಯುಗಾದಿ ಹಬ್ಬದಲ್ಲಿ ಇದೆ ಅಲ್ವಾ ಸ್ಪೆಷಲ್ಲು, ಮಾವಿನ ಎಲೆಯನ್ನು ಮತ್ತು ಬೇವಿನ ಸೊಪ್ಪನ್ನ ಕಟ್ಟೋದು. ಅಮ್ಮು ಹಾಯ್, ಗುಡ್ ಮಾರ್ನಿಂಗ್. ಏನಪ್ಪ ಕಟ್ತಿರೋದು? ಏನಿವತ್ತು ವಿಶ್ ಮಾಡು. ಹೇಳಿಗ ಅಪ್ಪ, ನಿಮ್ಮ ಬಟ್ಲರ್ ಇಂಗ್ಲೀಷ್ ಬೇಡಪ್ಪ, ಸುಮ್ಮನೆ ಕನ್ನಡದಲ್ಲಿ ವಿಶ್ ಮಾಡ್ರಿ. ಹೇಳಚ್ಚಿನಿ. ನನ್ನ ಮಗಳು ಬೆಳಗ್ಗೆನೆ ಎದ್ದುಬಿಟ್ಟು ಬಂದು ಅವ್ರ ಅಪ್ಪಂಗೆ ಹೆಲ್ಪ್ ಮಾಡ್ತಾ ಇದ್ದಾಳೆ. ನಿದ್ದೆ ಆಗಿಲ್ಲ. ಮಳೆ ದೊಡ್ಡದಾಗ ಬಿಟ್ಟಿಲ್ಲಲ್ಲ. ಇನ್ನೊಂದೆಲೆ ಹಾಕ್ಬೇಕಾ? ಹ್ಞೂ.
ನಾನು ಈಗ ಸ್ನಾನ ಮಾಡ್ಕೊಬಂದು ದೇವ್ರ ಸಾಮಾನೆಲ್ಲ ತೊಳೆಯೋಣ ಅಂತ ಅಂದ್ಬಿಟ್ಟು ತೊಳೆಯ್ತಾ ಇದ್ದೀನಿ. ಮತ್ತು ದೇವ್ರ ಮನೆ ರೆಡಿ ಮಾಡೋದನ್ನು ಕೂಡ ತೋರಿಸ್ತೀನಿ. ಆದರೆ ಪೂರ್ತಿ ವಿಡಿಯೋ ತೋರ್ಸೋಕ್ಕಾಗಲ್ಲ, ಎಷ್ಟಾಗುತ್ತೋ ಅಷ್ಟು ವಿಡಿಯೋನ ಮಾಡಿ ತೋರಿಸ್ತೀನಿ. ಮುಂದೊಂದು ದಿನ ಯಾವಾಗಾದ್ರೂ ನಾನು ಪೂರ್ತಿ ಕಂಪ್ಲೀಟ್ ವಿಡಿಯೋನ ಹಾಕ್ತೀನಿ. ದೇವ್ರ ಸಾಮಾನೆಲ್ಲ ತೊಳೆಯೋದ್ರಿಂದ ಹಿಡಿದು ದೇವ್ರ ಮನೆ ಅಲಂಕಾರ ಮಾಡೋವರೆಗೂ ನಾನು ನಿಮಗೆ ವಿಡಿಯೋ ಮಾಡಿ ತೋರಿಸ್ತೀನಿ. ಫೈನಲಿ ನಾನು ಈ ರೀತಿ ರೆಡಿ ಮಾಡಿದ್ದೀನಿ ದೇವ್ರ ಮನೆಯನ್ನು. ನನಗೆ ದೇವ್ರ ಮನೆಯಲ್ಲಿ ದೇವ್ರನ್ನ ಈ ರೀತಿ ಅಲಂಕಾರ ಮಾಡೋದು ಅಂದರೆ ನನಗೆ ತುಂಬ ಇಷ್ಟ. ಅದಲ್ಲದೆ ನನಗೆ ಫೇವ್ರೆಟ್ ಜಾಗ ಅಂತಂದರೆ ದೇವ್ರ ಮನೆ. ಅಮ್ಮ ಈ ಕಡೆ ನೋಡಪ್ಪ, ಈ ಕಡೆ ನೋಡ್ಬಿಟ್ಟು ಕೈ ಮುಗಿ. ಅಮ್ಮ ನಿನ್ನ ಬಟ್ಟೆ ತೋರಿಸಪ್ಪ. ನನ್ನ ಮಗಳ ಔಟ್ಫಿಟ್ ನೋಡಿ ಹೇಗಿದೆ, ಸೂಪರ್ ಆಗಿದ್ದಾಳೆ ಅಲ್ಲ, ತುಂಬ ಮುದ್ದ ಕಾಣ್ತಾ ಇದ್ದಾಳೆ. ಹೊಸ ಬಳೆ ಎಲ್ಲ ಹಾಕೊಂಡು ಹಿಂದೆ ತೋರಿಸು ಚಿನ್ನಮ್ಮ. ಹೂವು ಹೂವು ಮುಟ್ಕೊಂಡಿರೋ ತೋರಿಸು ಹಿಂದೆಗಡೆ. ನಮ್ಮ ಅಜ್ಜಿ ಕಾಯಿ ತೊರಿತಾ ಇತ್ತ ನೋಡ್ರಿ. ನೋಡಿ ಬಳೆ ಯುಗಾದಿ ಹಬ್ಬದ ಶುಭಾಶಯಗಳು. ಎಲ್ಲರೂ ಒಬ್ಬಟ್ಟೆಲ್ಲ ಮಾಡಿ ಊಟ ಮಾಡೋದಾದ್ರೆ ನಮ್ಮನೇಲಿ ಇನ್ನೂ ತಯಾರಿ ಆಗ್ತಾ ಇದೆ. ಈಗ ಬೇಳೆ ಬಂದಿದೆ, ಈಗ ಕಾಯಿ ತುರಿ ತೊಗ್ಬಿಟ್ಟು ಒಬ್ಬಟ್ಟು ರೆಡಿ ಮಾಡಿದ್ರೆ ಅಡುಗೆ ರೆಡಿ ಆಗುತ್ತೆ. ಒಬ್ಬಟ್ಟಿಗೆ ಬೇಳೆ ಬೇಯಿಸಿದೆ, ಇವಾಗ ಅದಕ್ಕೆ ಕಾಯಿ ತುರಿ ಎಲ್ಲ ಹಾಕ್ತಾ ಇದ್ದೀನಿ. ಕಾಯಿ ತುರಿ ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಬೆಲ್ಲ ಹಾಕಿ ಮಿಕ್ಸ್ ಮಾಡಿಬಿಟ್ಟು ಒಂದು ಸ್ವಲ್ಪ ಕುದಿ ಬರೋವರೆಗೂ ಬೇಯಿಸ್ಬಿಟ್ರೆ ಹೂರ್ಣ ರೆಡಿ ಆಗುತ್ತೆ ರುಬ್ಬಕ್ಕೆ. ಇಷ್ಟು ಕಾಯಿ ತುರಿ ಹಾಕೋದ್ರೆ ಅದು ಒಂದೇ ಕಾಯಿ ಇದೆ ಫ್ರೆಂಡ್ಸ್, ಎಷ್ಟು ದಪ್ಪ ಆಯ್ತು ಗೊತ್ತಾ ಕಾಯಿ ಅದು. ಬೆಲ್ಲ ಹಾಕಿದ್ದೀನಿ, ಕೊಟ್ಟಿರೋ ಬೆಲ್ಲನ ಹಾಕ್ಬಿಟ್ಟು ಈಗ ಚೆನ್ನಾಗಿ ಮಿಕ್ಸ್ ಮಾಡಬೇಕು.
ಇದಕ್ಕೆ ಒಂದು 3 ಏಲಕ್ಕಿ ಹಾಕೋಣ. ಸಿಪ್ಪೆ ಸಲದನೇ ಹಾಕ್ಬೋದು, ಏನು ರುಟ್ಟಿ ಬರ ಮಿಕ್ಸಿಲಿ ಏನೂ ಆಗಲ್ಲ. ನಾನು ಒಂದು ಹಿಂಗೆ ಬಿಡಿಸಿ ಹಾಕ್ತೀನಿ. ಮತ್ತು ಫ್ರೆಂಡ್ಸ್, ನಿಮ್ಮ ಮನೇಲೆಲ್ಲ ಯಾವ ರೀತಿ ಹಬ್ಬ ಮಾಡ್ತೀರಾ? ಈಗ ಒಬ್ಬಟ್ಟು ಮಾಡ್ಬಿಟ್ಟು ಪೂಜೆಗೆ ಇಟ್ಬಿಟ್ಟು ಎಡೆಗೆ ಆಮೇಲೆ ಎಲ್ಲರೂ ಊಟ ಮಾಡ್ತೀವಿ. ನಮ್ಮ ಮನೇಲೆಲ್ಲ ಹಬ್ಬ ಇದೇ ರೀತಿ ಮಾಡೋದು. ನಿಮ್ಮ ಮನೇಲೂ ಇದೇ ರೀತಿ ಮಾಡ್ತೀರಾ ಹಬ್ಬ ಎಲ್ಲನೂ? ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನಾನು ಪೂರ್ತಿ ಅಡುಗೆ ಆದಮೇಲೆ ಮತ್ತೆ ವಿಡಿಯೋ ಮಾಡ್ತೀನಿ, ಏನೆಲ್ಲ ಮಾಡಿದ್ದೀನಿ ಅಂತ ತೋರಿಸ್ತೀನಿ. ಫ್ರೆಂಡ್ಸ್, ಎಲ್ಲ ಅಡುಗೆ ರೆಡಿ ಆಗಿದೆ, ಅದು ತೋರಿಸ್ತೀನಿ ನಾನು ಎಲ್ಲ ಏನೇನು ಮಾಡಿದ್ದೀನಿ ಅಂತ ಅಂದ್ಬಿಟ್ಟು ನಿಮಗೆ. ನೋಡಿ, ಒಬ್ಬಟ್ಟು ಮಾಡಿದ್ದೀನಿ, ಪಲ್ಯ, ಸಾಂಬಾರು, ಅನ್ನ, ಹೆಸರು ಬೇಳೆ, ಸಾಂಬಾರು ಇಷ್ಟು ಮಾಡಿದ್ದೀನಿ. ಎಲ್ಲರಿಗೂ ಯುಗಾದಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಎಲ್ಲರಿಗೂ ಖುಷಿ ಸಂತೋಷ, ಎಲ್ಲರಿಗೂ ಹೆಚ್ಚಾಗಿ ಯಾವಾಗೂ ಹ್ಯಾಪಿ. ಬೆಲ್ಲ ತಿಂದು ಬೇವು ಬೆಲ್ಲ ತಿಂದು ಒಳ್ಳೆ ಮಾಡ.